ಅಂದ್ರೆ ಮರಣದ ಬಗ್ಗೆ ಯಾವುದೇ ಭಯ ಇಲ್ಲದಿರುವಂತಹ ಆ ರೀತಿಯ ಒಂದು ಸಹೋದರಿಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. How is this woman so sure that she is going to heaven? ಯಾವ ರೀತಿ ಆ ಸಹೋದರಿ ಇಷ್ಟು ಖಂಡಿತವಾಗಿಯೂ ಗ್ಯಾರಂಟಿಯಾಗಿ ಇದು ಆ ಮಗಳು ನಾನು ಪರಲೋಕಕ್ಕೆ ಹೋಗೇ ಹೋಗ್ತೀನಿ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯ? Because when Jesus died, he died our death, not his death. ಯಾಕೆಂದ್ರೆ ಯೇಸು ಶಿಲುಬೆ ಮೇಲೆ ಮರಣವನ್ನು ಹೊಂದಿದ್ದು ಅವರ ಮರಣ ಅಲ್ಲ ಪ್ರಿಯರೇ, ನಮ್ಮ ನಿಮ್ಮೆಲ್ಲರ ಮರಣವನ್ನ ಅವರು ಸ್ವೀಕರಿಸಿ ನಮ್ಮ ಮರಣವನ್ನ ಅಲ್ಲಿ ಶಿಲುಬೆಯಲ್ಲಿ ತೋರಿಸಿದ್ರು. ಜೀಸಸ್ ಡೈಡ್ ಬೈ ಫೇತ್, ಹಿ ಡಿಡ್ ನಾಟ್ ಡೈ ಬಿಕಾಸ್ ಆಫ್ ಸಫರಿಂಗ್ ಆರ್ ಬಿಕಾಸ್ ಆಫ್ ಬ್ಲೀಡಿಂಗ್. ಈಗ ಅಲ್ಲಿ ನಾವು ನೋಡ್ತೇವೆ ಯೇಸು ಸ್ವಾಮಿ ಅಲ್ಲಿ ಮರಣವನ್ನು ಹೊಂದಿದ್ದು ವಿಶ್ವಾಸದ ಮೂಲಕ ಮರಣವನ್ನು ಹೊಂದಿದ್ರು ಹೊರತು ಯಾವ ಕಾರಣಕ್ಕೂ ಅಲ್ಲಿ ರಕ್ತ ಸಿಕ್ತವಾಗಿಯೋ ಗಾಯಗಳನ್ನ ಯಾತನೆಗಳನ್ನ ಅನುಭವಿಸಿ ಅಲ್ಲಿ ಸಂಪೂರ್ಣವಾಗಿ ಅಲ್ಲಿ ಮರಣವನ್ನು ಅಪ್ಪಿದ್ದಲ್ಲ. ದಟ್ ಇಸ್ ವೈ ದ ಬೈಬಲ್ ಸೇಸ್ ಹಿ ಫಸ್ಟ್ ಸೆಡ್ ಇಟ್ ಇಸ್ ಫಿನಿಶ್ಡ್ ಅಂಡ್ ಗೇವ್ ಅಪ್ ಹಿಸ್ ಸ್ಪಿರಿಟ್. ಅದಕ್ಕಾಗಿ ಅಲ್ಲಿ ಯೇಸು ಸ್ವಾಮಿ ಹೇಳ್ತಿರುವುದು ಮೊದಲು ಬಾಯಿ ತೆಗೆದು ಹೇಳ್ತಂದ್ರೆ ಎಲ್ಲವೂ ಮುಗಿಯಿತು, ಅದಾದ ನಂತರ ಅಪ್ಪ ನನ್ನ ಆತ್ಮವನ್ನ ನಿಮ್ಮ ಕರಳಿಗೆ ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. Jesus said, because he accomplished every work that the Father had him to do. Ali na northa priyare, tande devaru yava chittavana ittukondu tande devaru yenella karyagalanna maadbeku embudagi tanna maganana ee lokakke kalisidru adellavanna sampurna golisi adadmele heltidare ellavu mugiyitu. Praise the Lord. Praise the Lord. And that is why when he died by faith, he knew that because I had committed no sin, I am qualified. My Father will have to raise me up from the dead because I did not disobey the word of God. ಅದಕ್ಕಾಗಿ ಪ್ರಿಯರೇ ಅವರು ಆ ಸಾಯುವಂತ ಆ ನಿಮಿಷದಲ್ಲೂ ಸಹ ಮರಣನಪ್ಪುವಂತ ನಿಮಿಷದಲ್ಲೂ ಸಹ ವಿಶ್ವಾಸದೊಂದಿಗೆ ಅವರು ನುಡಿತಾ ಇದ್ರು. ಯಾಕೆಂದ್ರೆ ನಾನು ಯಾವ ಕಾರಣಕ್ಕೂ ಇದು ನನ್ನ ಆತ್ಮವನ್ನ ಯಾವ ಕಾರಣಕ್ಕೂ ಯಾವ ವ್ಯಕ್ತಿಯು ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾನು ಒಂದೇ ಒಂದು ಪಾಪವನ್ನು ಕೂಡ ನಾನು ಮಾಡಿಲ್ಲ, ದೇವರಿಗೆ ಅವಿಧ್ಯತೆಯನ್ನು ತೋರಿಲ್ಲ, ಅದಕ್ಕಾಗಿ ಸೈತಾನನಿಗೆ ಮರಣಕ್ಕೆ ನನ್ನ ಮೇಲೆ ಅಧಿಕಾರ ಇಲ್ಲ, ಅದಕ್ಕಾಗಿ ನಾನು ಸತ್ತರೂ ಕೂಡ ಮೂರನೇ ದಿನದಲ್ಲಿ ನನ್ನ ತಂದೆಯು ತನ್ನ ಮಹಿಮಾನಿತ ಶಕ್ತಿ ನನ್ನ ಮೇಲೆ ಹಾಕಿ ಇದು ಮೂರನೇ ದಿನದಲ್ಲಿ ನನ್ನನ್ನು ಎಬ್ಬಿಸ್ತಾರೆ ಎಂಬುದಾಗಿ ವಿಶ್ವಾಸ ಪ್ರಭೇಶಿನಲ್ಲಿತ್ತು. That is why, just 2 minutes, that is why the day you believe in Jesus, what he finished, in the same way you and I receive the resurrection power of Jesus. ಅದಕ್ಕಾಗಿ ಅಂದು ಪ್ರಭೇಸು ಯಾವ ಕಾರ್ಯವನ್ನು ಮಾಡಿದ್ರು ಇದೆಲ್ಲ ಮುಗಿಯಿತು ಎಂಬುದಾಗಿ, ಅದಕ್ಕಾಗಿ ಅಂದು ತಂದೆಯನ್ನು ದೇವರು ತನ್ನ ಮಗನ ಅಂತ ಪ್ರಭೇಸುವಿನ ಆ ಶರೀರದ ಮೇಲೆ ಹಾಕಿ ಮಹಿಮಾನಿತ ಶಕ್ತಿನ ಹಾಕಿ ಮೂರನೇ ದಿನದಲ್ಲಿ ಪುನರುತ್ಥಾನಗೊಳಿಸಿದ್ರು. ಅದೇ ಕ್ಷಣದಲ್ಲಿ ಅವರೊಂದಿಗೆ ಐಕ್ಯಮತ್ಯವಾಗಿರುವಂತಹ ಒಂದಾಗಿರುವಂತಹ ನಾವುಗಳು ಕೂಡ ನಮ್ಮಲ್ಲಿ ಮಹಿಮಾನಿತ ಶಕ್ತಿ ಅಂದ್ರೆ ಸತ್ತವರಿಗೆ ಜೀವ ಕೊಡುವಂತಹ ಶಕ್ತಿಯನ್ನ ನಾವೆಲ್ಲರೂ ಈಗ ನಮ್ಮೊಳಗಡೆ ಹೊಂದಿದ್ದೇವೆ. ಹಾಲೆಲೂಯಾ, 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 ಹಾಲೆಲೂಯಾ. ಕ್ಯಾನ್ ವಿ ಗಿವ್ ದ ಲಾರ್ಡ್ ಎ ಬಿಗ್ ಹ್ಯಾಂಡ್? ದೇವರಿಗೆ ಚಪ್ಪಳ ತೆಗೆದು ದೇವರನ್ನು ಗಣಪಡಿಸೋಣ. ಸೊ ಡೂ ಯು ಎಂಜಾಯ್ ದ ವರ್ಡ್ ಇಟ್ ಈಸ್ ಫಿನಿಶ್ಡ್? ಈಗ ಈ ಒಂದು ಒಂದು ವಾಕ್ಯ ಇದು ಸಂಪೂರ್ಣವಾಗಿ ಎಲ್ಲವೂ ಮುಗಿಯಿತು ಎಂಬುದಾಗಿ ಹೇಳಿದಂತಹ ಆ ಒಂದೇ ಒಂದು ವಾಕ್ಯವು ನಿಮಗೆ ಈಗ ಆನಂದವನ್ನು ತಂದಿದೆಯಾ? ಆನಂದ ತಂದಿದೆಯಾ?